ಜನರನ್ನು ವಸಿಷ್ಠರುಕೊಂಡು ಹೋಗಿ ಸಾಕಿದ್ರು. ನರಕಾಸುರ ಎನ್ನುವ ಹಾಗೆ ಅವಕರಣವನ್ನು ಮಾಡಿದ್ರು. ಭೂಮಿಯಲ್ಲಿ ನಾನು ತೆವಳುತ್ತಾ ಇದ್ದ ಕಾರಣ ಭೌಮಾಸುರ ಎನ್ನುವ ಹಾಗೆ ಕರೆದ್ರು. ಏನ್ ಮಾಡೋಣ, ಅವರ ಆಶ್ರಮದಲ್ಲೇ ಉಳಿಯುವ ಯೋಗ ನನ್ನ ಪಾಲಿಗಿಲ್ಲದೆ ಹೋಯಿತು. ಅವರ ಶಿಷ್ಯರೋರ್ವರನ್ನು ಕೊಂದೆ ಎನ್ನುವಂತಹ ಕಾರಣದಿಂದ ಅಲ್ಲಿಂದ ನಾನು ಉಚ್ಚಾಟಿಸಲ್ಪಟ್ಟೆ. ಆಮೇಲೆ ರಕ್ಕಸ ಕುಲ ಗುರುಗಳಾದಂತಹ ಶುಕ್ರಾಚಾರ್ಯರ ಆದೇಶದಂತೆ ನಡೆದೆ. ಪ್ರಾಜ್ಯೋತಿಷ ಪಟ್ಟಣದಲ್ಲಿ ರಕ್ಕಸ ಸಾಮ್ರಾಜ್ಯವನ್ನು ಸ್ಥಾಪಿಸಿದೆ. ಬ್ರಹ್ಮದೇವರನ್ನು ತಪಸ್ಸಿನ ಮೂಲಕ ರಚಿಸಿ ತಂದೆ ತಲೆಯನ್ನಿರುವ ಆಯುಧಧಾರಿಗಳಾಗಿ ನಿನ್ನ ಮುಂದೆ ನಿಂತಾಗ ನಿನಗೆ ಮರಣ ಅನುಗ್ರಹವನ್ನು ಮಾಡಿದ್ರು. ದಿಗ್ವಿಜಯವನ್ನು ಕೈಗೊಂಡೆ. ಧರಾಪಾಲಕರ ಗರ್ವವನ್ನು ಮುರಿದೆ. ಅಲ್ಲಿದ್ದಂತಹ 16,000 ರಾಜಕುಮಾರಿಯರನ್ನು ಕಾರಾಗೃಹದಲ್ಲಿ ಇರಿಸಿದ್ದೇನೆ. ಉದ್ದೇಶ ಒಂದೇ, ಒಂದೇ ಶುಭ ಮುಹೂರ್ತದಲ್ಲಿ ಅವರೆಲ್ಲರನ್ನು ಮದುವೆ ಆಗಬೇಕು ಎನ್ನುವುದು. ಆದ್ರೆ ಏನ್ ಮಾಡೋಣ, ಅಂತಹ ಶುಭ ಮುಹೂರ್ತ ಇದುವರೆಗೆ ಸನ್ನಿಹಿತವಾಗಲಿಲ್ಲ. ಈ ಮಧ್ಯೆ ದೇವಮುನಿಗಳಾದಂತಹ ನಾರದರ ಆಗಮನವಾಯಿತು. ನಿನ್ನ ಯೋಗ್ಯತೆಗೆ ಸರಿಯಾದ ಹೆಣ್ಣು ದೇವೇಂದ್ರನ ಮಡದಿಯಾದಂತಹ ಶಚಿ. ಹಾಗಿದ್ರೆ ದೇವಲೋಕ ಸ್ವಾಧೀನ ಮಾಡಬೇಕಾಗಿದೆ. ಯಾರಲ್ಲಿ Oh.
ನಮಗೆ ಸಿಗಬೇಕು ಎಂದೇ ಇರಲಿಲ್ಲ ಒಂದು ಸಂಧಾನವನ್ನು ಈ ಸಂದರ್ಭದಲ್ಲಿ ಮಾಡುವುದಕ್ಕೆ ನಾನು ಸಿದ್ಧನಿದ್ದೇನೆ ದೇವಲೋಕ ನಿನ್ನ ಪಾಲಿಗೆ ಇರಲಿ ನಿನ್ನ ಮಡದಿಯಾದಂತಹ ಸತಿಯನ್ನು ಮಾತ್ರ ನನಗೆ ಬಿಟ್ಟುಕೊಡು ಸಚಿಯನ್ನು ತಪ್ಪಿಸಿರಬೇಕು ಬಿಡಬೇಡಿ ಏನು ನೋಡ್ತಾ ಇದ್ದೀರಿ ಏನೇನು ಸುವಸ್ತುಗಳು ಸ್ವರ್ಗಲೋಕದಲ್ಲಿ ನಿಮಗೆ ಸಿಗುತ್ತದೆಯೋ ಅವುಗಳೆಲ್ಲವನ್ನು ಬಲಾತ್ಕಾರವಾಗಿ ಸ್ವಾಧೀನ ಮಾಡಿಕೊಳ್ಳಿ ಏನೆಲ್ಲ ಸಿಕ್ಕಿತು ನಿಮಗೆ ಕುಬೇರ ಮಣಿಶೈಲ ವರುಣನ ಮಣಿಶೈಲ ಯಮನ ಪಾಶ ಇವುಗಳೆಲ್ಲವನ್ನು ನೀವು ಪಡೆದುಕೊಂಡಿದ್ದೀರಿ ಇಷ್ಟು ಸಾಕಾಗುವುದಿಲ್ಲ ದೇವೇಂದ್ರನಿಗೆ ಸರಿಯಾದಂತಹ ಪ್ರತೀಕಾರ ಓದಿಯಾರು ಮಲಿಯಾರು ಗೊತ್ತಾಯ್ತು ಆ ಮುದುಕಿಯ ಪರಿಚಯ ಉಂಟ ನಮಗೆ ಸಂಬಂಧದಲ್ಲಿ ಚಿಕ್ಕಮ್ಮ ಬೀಳುತ್ತಾಳೆ ಅತಿಥಿ ದೇವಿ ದೊಡ್ಡ ಅಧಿಕ ಪ್ರಸಂಗಿ ಮುದುಕಿ ನೀವು ಆಲೋಚನೆ ಮಾಡಿ ಗಂಡನಾದಂತಹ ಕಶ್ಯಪ ಮಹಾಮುನಿ ಭೂಲೋಕದಲ್ಲಿದ್ದಾನೆ ಗಂಡನನ್ನು ಬಿಟ್ಟು ಸ್ವರ್ಗಲೋಕದಲ್ಲಿ ಸುಖ ಇದೆಯಲ್ಲ ಎನ್ನುವ ಕಾರಣದಿಂದ ಮಗನೊಂದಿಗೆ ಜೀವನವನ್ನು ಸಾಗಿಸುತ್ತಾ ಇದ್ದಾಳೆ ಏನು ನೋಡ್ತಾ ಇದ್ದೀರಿ ಆದಿತ್ಯ ಕರ್ಣ ಕುಂಡಲ ಸ್ವಾಧೀನ ಮಾಡಿಕೊಂಡಿದ್ದೀರಿ ಇದಕ್ಕಿಂತ ದೊಡ್ಡ ಅಪಮಾನ ದೇವೇಂದ್ರನಿಗೆ ಬೇರೆ ಇಲ್ಲ ತಾಯಿಯ ಮಾಂಗಲ್ಯವನ್ನೇ ರಕ್ಷಿಸುವುದಕ್ಕೆ ಸಾಧ್ಯವಾಗಲಿಲ್ಲ ಎಂದಾದ ಮೇಲೆ ಅವ ಬದುಕಿ ಉಳಿದೇನು ಪ್ರಯೋಜನ ಏನೇ ಇರಲಿ ಯೋಗ್ಯ ರಾಕ್ಷಸ ವೀರನನ್ನು ಸ್ವರ್ಗಲೋಕದಲ್ಲಿ ನಾಯಕನನ್ನಾಗಿ ನೇಮಿಸಿ ನಮ್ಮ ಮಾತೃಭೂಮಿಯಾದಂತಹ ಪ್ರಾಜ್ಯೋತಿಷದತ್ತ ಮುನ್ನಡೆಯೋಣ ಶಾಂತತೆ ಪಾಡುವಳು ಭಯವಿನಾಶನ ರಮಾಧವನೆಯು ದಿನವೇ ಭಯದೋರಿ ರಕ್ಷಿಸು ಕರುಣ ಸಾಧನೆ ಸಚಿ ಸಿಗಲಿಲ್ಲ ಎನ್ನುವಂತಹ ಉದ್ದೇಶದಿಂದ ಗುಪಿತನು
ಮಾಡಿದಂತಹ ಅತಿಥಿ ದೇವಿಯ ಕರ್ಣಕುಂಡಲಗಳನ್ನು ಅಪಹರಿಸಿದ, ಹೌದೇ, ಕುಬೇರನ ಭಂಡಾರಕ್ಕೆ ಕೈ ಹಾಕಿದ, ಆಮೇಲೆ ಯಮನ ಪಾಶವನ್ನು ಕಸಿದುಕೊಂಡಿದ್ದಾನೆ, ಕಳನನ್ನು ವಧಿಸಿ ನಮ್ಮನ್ನು ನೀನೇ ಪೂರೈಸಬೇಕು. ಬಿಡು ಬಳಗ ಕೋಶಗಳ ಸ್ವರಸರವುಡಯ ನೀರ್ಯ ನಾಗಿರು ವಶವಾಗಿದ್ದದ್ದು ಈಗ ದುರುಳನ ಪಾಲಾಗಿದೆ ಎನ್ನುವ ಹಾಗೆ ಭೀತಿಯನ್ನು ಮಾಡುತ್ತಾ ಇರುವಿ. ನಿಜ, ಹೆದರಬೇಡ. ಒಂದು ಮನ್ವಂತರದವರೆಗೆ ದಾಸೆ ಎನ್ನುವುದು ಅದು ನಿನಗೆ ಕಟ್ಟಿಟ್ಟ ಬುತ್ತಿ. ಇನ್ನು ಅದಿತಿಯ ಕರ್ಣಗುಂಡಲವನ್ನು ಸೆಳೆದು ಹೋದನೆ. ಅದಿತಿ ದೇವಿ ನಿನಗೆ ಮಾತ್ರ ತಾಯಿಯಲ್ಲ, ಒಂದು ಕಾಲದಲ್ಲಿ ನನಗೂ ಅವಳ ಗರ್ಭದಲ್ಲಿ ಸ್ಥಾನವನ್ನು ಕೊಟ್ಟವಳು, ನನಗೂ ಮಾತೆ ಇದ್ದಾಳೆ. ಅಂತವಳ ಕರ್ಣಗುಂಡಲವನ್ನು ಸೇರದಂತಹ ದುಷ್ಟನಾದಂತಹ ನರಕಾಸುರನನ್ನ ಕಿರಿದು ದಿನದ ಒಳಗಾಗಿ ಮಡುಹಿ ಕೊಡ್ತೇನೆ, ನಿರ್ಭೀತನಾಗಿ ನಿನ್. ಜಯ ಜಯ ಸರಿ ಸರಿ. ಸುಮನಸರ ಕಣ್ಣೀರನ್ನು ಒರೆಸುವುದಕ್ಕಾಗಿ ಸುದರ್ಶನ ಧಾರಿಯಾಗಿ ಗರುಡನ ಬೆನ್ನೇರಿ ನಡೀತೇನೆ. ಯಾರು ಗಮನ
ರಾಮನ ನಿಲ್ಲಲು ಅಷ್ಟು ಮಾತ್ರವಲ್ಲ, ದೇವಲೋಕದಲ್ಲಿ ಇದ್ದಂತಹ ಸುವಸ್ತುಗಳನ್ನು ಕಸಿದುಕೊಂಡು ಹೋಗಿದ್ದಾನೆ. ವರುಣನ ಮಣಿಶೈಲ, ಯಮನ ಪಾಶ, ಕುಬೇರನ ಭಂಡಾರಕ್ಕೆ ಕೈ ಹಾಕಿದ್ದಾನೆ. ಮಾತ್ರವಲ್ಲ, ಅದಿತೇ ದೇವಿಯ ಕರ್ಣಕುಂಡಲವನ್ನು ಕಸಿದಿದ್ದಾನೆ. ಹಾಗಾಗಿ ಕಳ ಸಂಹಾರವನ್ನು ಮಾಡಿ ಆ ಸುವಸ್ತುಗಳನ್ನು ದೇವಲೋಕಕ್ಕೆ ಒಪ್ಪಿಸುವುದಕ್ಕಾಗಿ ಹೊರಟು ನಿಂತಿದ್ದೇನೆ. ಕಳುಹಿಸಿಕೊಡೆ ಸ್ವಾಮಿ. ಐದು ವೇಯ
ಜತಿಯಿಂದ ಹರುಷ ಬೋಲ್ಯನ್ನನು ಬರುವೆ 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 ಜತೆಯಿಂದ ನೇರವಾಗಿ ಸ್ವರ್ಗಕ್ಕೆ ಹೋಗುತ್ತೀರ ಯಾವಾಗ ಕಳೆದ ಸಂಹಾರವಾದ ಬಳಿಕ ಸ್ವರ್ಗಕ್ಕೆ ಹೋಗಿ ಸ್ವರ್ಗದ ಸುವತ್ತುಗಳೆಲ್ಲವನ್ನು ಕೂಡ ಮರಣಿಸುತ್ತೀರ. ಒಪ್ಪಿಸುವುದಕ್ಕೆ ಹೋಗುತ್ತೇನೆ ಸ್ವಾಮಿ. ನನ್ನದೊಂದು ಆಸೆ ಇದೆ. ಏನು? ಗಂಡ ಸ್ವರ್ಗಕ್ಕೆ ಹೋಗುವಾಗ ಹೆಂಡತಿಯಾದ ನಾನು ಬರ್ತೇನೆ. ಏನು ಸಹಗಮನ ಮಾಡ್ತೀಯಾ? ಅಯ್ಯೋ ಹಾಗಲ್ಲ. ಮತ್ತೆ ಎಂತದೆ? ನೀವು ಸಶರೀರವಾಗಿ ಹೋಗುವುದಲ್ವೇ? ಹೌದು. ನಾನು ಕೂಡ ಬರ್ತೇನೆ ಅಲ್ಲಿಗೆ. ನೀನು ಬರುವುದು ಅಲ್ಲಿಗೆ? ಬೇಡಬೇಕಂತೆ. ಗೊತ್ತುಂಟು ಏನು? ಅಲ್ಲಿ ಇರುವರು ದಡಿಗರು. ಅವರ ಕಣ್ಣು ದೊಡ್ಡ ದೊಡ್ಡದು, ಕೆಂಪತ್ತಾದಂತಹ ಕಣ್ಣುಗಳು, ಕೋರೆ ದಾಡೆಗಳು, ದೊಡ್ಡ ಮೀಸೆಗಳು, ಭಯಂಕರವಾದಂತಹ ಕಪ್ಪು ದೇಹವನ್ನು ಹೊಂದಿದವರು. ಅವರನ್ನು ನೀನು ಕಂಡೆ ಅಂತಾದ್ರೆ ಎದ್ದು ಬಿದ್ದು ಓಡಿಕೊಂಡು ಬಂದೀಯ. ಮತ್ತೆ ನಾನು ಕಳರಲ್ಲಿ ಹೋರಾಟ ಮಾಡುವುದ, ನಿನ್ನನ್ನು ರಕ್ಷಿಸುವುದ, ಸಂದಿಗ್ಧತೆ ಒದಗಿ ಬರ್ತದೆ. ಅಯ್ಯೋ ಅದನ್ನ ಬಿಡಿ ಸ್ವಾಮಿ. ಇಲ್ಲಿ ಎಂತೆಂಥ ಘೋರ ರೂಪಿಯ ರಾಕ್ಷಸರು ಇದ್ದಾರೆ, ಅವರನ್ನೇ ಕಂಡು ಹೆದರದ ನಾನು ಅಲ್ಲಿರುವವರಿಗೆ ಭಯಪಡ್ತೇನೆ. ನೋಡು, ಹೆಣ್ಣು ಮನಸ್ಸು ಹೆಣ್ಣು ಹೃದಯ ಏನು ಎನ್ನುವುದನ್ನು ಸರಿಯಾಗಿ ನಾನು ತಿಳಿದವನಿದ್ದೇನೆ. ಅಲ್ಲಿ ಹೋಗಿ ಏನಾದ್ರೂ ಅವಾಂತರ ಆಗುವುದಕ್ಕಿಂತ ಸುಮ್ಮನೆ ನೀನು ಮನೆಯಲ್ಲಿದ್ದು ನಾನು ಹಾಗಲ್ಲ, ನಾನು ಬರ್ತೇನೆ ಅನ್ನುವುದಕ್ಕೆ ಕಾರಣ ಏನು? ಅಂದು ನಾರದಿ ಮಹರ್ಷಿಗಳು ತಂದುಕೊಟ್ಟಂತಹ ಪಾರಿಜಾತ ಪುಷ್ಪವನ್ನ ರುಕ್ಮಿಣಿಯ ಮುಡಿಗೆ ಮುಡಿಸಿದವರು ನೀವು. ಆ ಸಂದರ್ಭದಲ್ಲಿ ಕೋಪಗೊಂಡಂತಹ ನಾನು ಶೋಕಾಗ್ರಹವನ್ನು ಪ್ರವೇಶ ಮಾಡಿದ್ದೆ. ನನ್ನನ್ನು ಹೊರಬರಿಸುವುದಕ್ಕೆ ಕಷ್ಟಪಟ್ಟವರಲ್ವೇ? ಹೌದು. ಕೊನೆಯನಾಗಿ ಒಂದು ಮಾತು ಹೇಳಿದ್ದೀರೇನು? ಭಾಮಾ, ಮುಂದೊಂದು ಸಮಯದಲ್ಲಿ ಸ್ವರ್ಗಲೋಕಕ್ಕೆ ಹೋಗುವಂತಹ ಸಮಯ ಬಂದು ಒದಗೇತು ಅಂತಾಗಿದ್ದರೆ ಪಾರಿಜಾತದ ವೃಕ್ಷ ತೋರಿಸ್ತೇನೆ. ಹೌದು, ಮಾರಾರಿಯ ಪದದಾಣೆಗೂ ತೋರಿಸ್ತೇನೆ. ಅಲ್ಲ ಅಂತ ಹೇಳುವುದಿಲ್ಲ, ಮುಂದೊಂದು ದಿನ ಪ್ರವಾಸ ಕೈಗೊಳ್ಳೋಣ, ಅವತ್ತು ತೋರಿಸ್ತೇನೆ. ನೀವು ಕರೆಸುತ್ತೇನೆ. ಹೋಗುವುದಿಲ್ಲ. ಶೋಕಾಗಾರ ಮತ್ತೆ ಅಲ್ಲಿ ನೋಡಿ ಕೋಣೆ ಕಾಣ, ಅವತ್ತೇ ಸಾಕಾಗಿದ್ದೇವೆ. ಇಲ್ಲಿ ಬಾ, ಮತ್ತೆ ತಡ ಮಾಡುವುದಲ್ಲ.
ಸಾವಿರ ಮುರನ ಪಾಶವನ್ನು ಕತ್ತರಿಸಿದ್ದೇವೆ, ಏಳು ಸುತ್ತಿನ ಕೋಟೆಯನ್ನ ಕತ್ತರಿಸಿದ್ದೇವೆ. ಬಂದದ್ದು ಕಳನಿಗೆ ತಿಳಿಬೇಕು ತಾನೆ, ಅದಕ್ಕಾಗಿ ಶಂಕನಾದವನ್ನು ಮಾಡ್ತಾರೆ. ಎದ್ದು ನೋಡ್ತೇನೆ, ಆರು ಸಾವಿರ ಮುರ ಭಾಷೆಗಳನ್ನು ತೊಳೆರಿಸಿದ್ದಾರೆ. ಈ ಕೃತ್ಯವನ್ನು ಗೈದವೋ ಆ ಪ್ರತಿಯೋ ಅಲ್ಲ ಆ ಯಮನೋ ತ್ರಿಮೂರ್ತಿಗಳಾದರೂ ಕೂಡ ಸುಮ್ಮನೆ ಬಿಡುವುದಿಲ್ಲ. ಯಾರು ಏನು ಹೇಗೆ ಎಂಬುದಾಗಿ Thank you.
ಸುಕ್ಕಿದ್ದಾರೆ ಜಾತನ. ಏನು ಮಾಡ್ತೀವಿ? 6,000 ಮರ ಭಾಷೆಗಳ ಸರದಾರ, ಮಾವರು ಹೌದು, ಮಂತ್ರಿಯೂ ಹೌದು. ವಧಿಸಿದ ಕ್ಷಣ ವಿಜಯ ನಿನ್ನದಾಯಿತು ಎನ್ನುವ ಹಾಗೆ ಒಬ್ಬ ಬೇಡ. ಅತ್ತೆ, ನೀನು ಬೇರೆ ಕೆಲಸದಲ್ಲಿದ್ದಿ ಅಂತ ನನಗೆ ಅರ್ಥ ಆಯ್ತು. ನಾನು ಯುದ್ಧಕ್ಕೆ ಬಂದರೂ ನೀನು ಅವಳಲ್ಲಿ ಮಾತನಾಡ್ತಾ ಇದ್ದಿ. ಬಹುಶಃ ನನಗೆ ಒಪ್ಪಿಸುವುದಕ್ಕಾಗಿ ಅವಳನ್ನು ಕರ್ಕೊಂಡು ಬಂದದ್ದಾಗಿರ್ಬೇಕು. ನನಗೆ ಮಾಡಿದ್ದು ಅಪರಾಧವಾಯಿತು ಎನ್ನುವ ಹಾಗೆ ಪಾದಾರವಿಂದಗಳಿಗೆ ಬೊಡನಟ್ಟು ಅವಳನ್ನು ಒಪ್ಪಿಸಿದೆ ಅಂತಾದ್ರೆ ಬದುಕಿ ಉಳಿಯಬಹುದು. ಇಲ್ಲವಾದ್ರೆ ಕೊಂದೇನು?
ಸಾಧ್ಯವಿಲ್ಲ. ಯಾಕೆ? ಬ್ರಹ್ಮದೇವನ ಸೃಷ್ಟಿಯೇ ಹಾಗೆ. ಬೆಳೆದಂತೆ ಹೆಣ್ಣು ಕೋಮಲವಾಗ್ತಾಳೆ, ಬೆಳೆದಂತೆ ಗಂಡು ಗಟ್ಟಿಮುಟ್ಟಾಗ್ತಾನೆ. ಆದ ಕಾರಣ ನಿನ್ನಲ್ಲಿ ಹೇಳೋದಿಷ್ಟೇ, ಇನ್ನು ಇವನನ್ನು ನಂಬಿ ಪ್ರಯೋಜನ ಇಲ್ಲ. ಅವಧಿ ಬಾಧೆ ಹಿಡಿದಿದೆ, ಇನ್ನು ಸುಖ ಇಲ್ಲ. ದಿನಕ್ಕೆ ಎಷ್ಟು ಹೆಣ್ಣು ಮಕ್ಕಳ ಸಹವಾಸವನ್ನು ಮಾಡಿ ಇಲ್ಲದಂತಹ ರೋಗಗಳೆಲ್ಲ ಅಂಟಿಕೊಂಡಿದೆ ಅವನಿಗೆ. ಆದ ಕಾರಣ ನಿನ್ನಲ್ಲಿ ಹೇಳೋದಿಷ್ಟೇ, ನಾವಿರುವರು ಸೇರಿ ಅವನ ತಲೆಯ ಮೇಲೆ ದೊಡ್ಡ ಒಂದು ಕಲ್ಲು ಹಾಕೋಣ. ಅಯ್ಯೋ, ನನ್ನೊಂದಿಗೆ ನೀನು ಬಂದೆ ಎಂದಾದ್ರೆ ನೋಡಲ್ಲಿ, ನನ್ನ ಅರಮನೆ ಕಾಣಿಸುತ್ತಾ ಇದೆ, ಅಲ್ಲಿಗೆ ಬಂದೆ ಎಂದಾದ್ರೆ ಸ್ವರ್ಗ ಸುಖವನ್ನು ಅನುಭವಿಸಬಹುದು. ಆಗಿದ್ದೇನೆ, ಪುನಃ ಹೇಳುವಂತಹ ಸ್ಥಿತಿಯಲ್ಲಿ ನಾನಿಲ್ಲ. ಮಾರಣಾಂತಿಕವಾದ
ಅಪಾರವಾದ ನೋವನ್ನು ನಾನು ಅನುಭವಿಸುತ್ತಾ ಇದ್ದೇನೆ. ಓ ತಂದೆ, ಬ್ರಹ್ಮದೇವನ ವರಪ್ರಸಾದವೇ ಹಾಗೆ. ತಂದೆ ತಾಯಂದಿರು ಒಂದಾಗಿ ನಿನ್ನ ಮುಂದೆ ಯುದ್ಧಕ್ಕೆ ನಿಂತಾಗ ನಿನಗೆ ಮರಣ. ಈ ರೀತಿಯ ಮಾರಣಾಂತಿಕವಾದ ನನಗೆ ಬರಬೇಕು ಎಂದಾದರೆ ನನ್ನ ತಂದೆ ತಾಯಂದಿರು ನೀವು ಎನ್ನುವಂತಹ ಸತ್ಯವನ್ನು ನಾನು ಮನಗಂಡವನಿದ್ದೇನೆ. ಅದೇ ರೀತಿಯಾಗಿ ಲೋಕಾಧ್ಯಕ್ಷನಾದಂತಹ ಶ್ರೀಮನ್ನಾರಾಯಣನೇ ಎಂಟನೇ ಅವತಾರವಾಗಿ ಕೃಷ್ಣ ಎನ್ನುವಂತಹ ಹೆಸರಿನಿಂದ ಈ ಭುವಿಗೆ ಇಳಿದಿದ್ದಾನೆ ಎನ್ನುವ ಹಾಗೆ ಭಾಗವತ ಶಿಖಾಮಣಿಗಳೆಲ್ಲ ಹೇಳ್ತಾ ಇದ್ದಾರೆ. ಆದ ಕಾರಣ ಲೋಕದ ತಂದೆಯಾದಂತಹ ನೀರೇ ಈ ನರಕಾಸುರನ ತಂದೆ ಎನ್ನುವಂತಹ ಸತ್ಯವನ್ನು ಮನಗಂಡವನಿದ್ದೇನೆ. ಮಾಡಿದಂತಹ ಅಪರಾಧಗಳಿಗೆ ಕ್ಷಮೆ ಇರಲಿ, ನನ್ನನ್ನು ಪೊರೆಯಬೇಕು. ನನ್ನ ಸುದರ್ಶನ, ನಿನ್ನ ಎದೆಯನ್ನು ನಾಟಿದ್ದೇ ತಡ. ನಿನ್ನಲ್ಲಿ ಅಡಕವಾಗಿದ್ದಂತಹ ಅಜ್ಞಾನದ ಅಂಧಕಾರದ ಮೊತ್ತವೆತ್ತಲು ಸರಿದು ಹೋಯಿತು, ಸುಜ್ಞಾನ ಬೆಳಗಿತು. ನಾನು ಯಾರು ನೀನು ಯಾರು ಎನ್ನುವುದನ್ನು ತಿಳಿಯುವಂತಹ ಸುಜ್ಞಾನ ನನಗೆ ಮೂಡಿದೆ. ಭಕ್ತಿ ಭಾವದಿಂದ ನನ್ನ ಪದತಳದಲ್ಲಿ ಬಿದ್ದು ವಿಧ ವಿಧದಿ ನನ್ನನ್ನು ಸ್ತುತಿಗೈಯುತ್ತಿರುವೆ. ಸಂತುಷ್ಟನಾದೆ, ಮೆಚ್ಚಿದ್ದೇನೆ. ನಿನ್ನ ಮನದ ಅಭಿಲಾಷೆ ಏನಂಟು ನನ್ನಲ್ಲಿ ಹೇಳಿಕೋ, ನಾನು ಮೇಲಿರುವುದೇ ಬಯಲಾಸೆ ಮನದಿಯೇ. ನಿರತ ವಿನಯ ಪೆಸರು ಹೊರೆಯೊಳಗೆ ಮೆರೆವಾಗೆ ಇರಿಸುತ್ತ ಕರುಣವ ಮುದರಿ ಕೃಷ್ಣ ಬದುಕಬೇಕು ಎನ್ನುವಂತ ಆಕಾಂಕ್ಷೆ ಇಲ್ಲ. ನಿಮ್ಮ ಮಗನ ಹೆಸರು ಚಿರಸ್ಥಾಯಿಯಾಗಿ ಉಳಿಯುವಂತೆ ಅನುಗ್ರಹಿಸಬೇಕು ಎನ್ನುವ ನರಕಾಸುರ, ಇಂದು ನಾವು ಹೋರಾಟ ಮಾಡಿದಂತಹ ದಿನ ಆಶ್ವಿಜ ಶುಕ್ಲದ ಮಾಸ ಮಾತ್ರ ಅಲ್ಲ, ಇಂದು ತ್ರಯೋದಶಿ. ನಾಳೆ ಬೆಳಿಗ್ಗೆ ಬರುವುದೇ ಮುಂಜಾನೆಗೆ ಚತುರ್ದಶಿ. ಆ ದಿನದಂದು ಬೆಳಿಗ್ಗೆ ಮುಂಜಾನೆಗೆ ಎದ್ದು ಬಾಲರು ವೃದ್ಧರು ಸಹಿತ ಎಲ್ಲರೂ ತೈಲ ವ್ಯಂಜನವನ್ನು ಮಾಡಿ ನನ್ನನ್ನು ಅನನ್ಯ ಭಕ್ತಿಯಿಂದ ಭಜಿಸಿದರು ಎಂದಾದರೆ ಆ ದಿನವನ್ನು ನಿನ್ನ ಹೆಸರನ್ನಿತ್ತು ಎಲ್ಲರೂ ಕೊಂಡಾಡುವಂತಾಗಲಿ. ನರಕ ಚತುರ್ದಶಿ ಎನ್ನುವ ಹಾಗೆ ಲೋಕ ಕೊಂಡಾಡಲಿ ಎನ್ನುವಲ್ಲಿಗೆ ನಿನ್ನ ಹೆಸರು ಧರಣಿ ಚಂದ್ರಾದಿತ್ಯ ಶರದಿ ತಾರಾವಳಿಗಳಿರುವ ನಿಗಂ ಶಾಶ್ವತವಾಗಿ ಉಳಿಯುತ್ತದೆ. ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ನಿಶ್ಚಲ ತತ್ವ, ನಿಶ್ಚಲ ತತ್ವೇ ಜೀವನದ ಮುಕ್ತಿ. ಆ ಜೀವನದ ಕೊನೆಯದಾದಂತಹ ಜೀವನದ ಮುಕ್ತಿಯನ್ನು ನಾನೇ ಕರುಣಿಸುವ. ನೋಡು, ಹಿರಣ್ಯಾಕ್ಷನ ವಧಾ ಸಂದರ್ಭದಲ್ಲಿ ನೀನು ಭೂದೇವಿಯಾಗಿದ್ದವಳು, ನಾನು ವರಹ ರೂಪಿನಿಂದ ಇದ್ದವನು. ನನ್ನನ್ನು ನೀನು ಸೇರಿದ ಕಾರಣ ಹುಟ್ಟಿಕೊಂಡವನೇ ಈತ. ಭೌಮಾಸುರ, ನರಕಾಸುರನೆನ್ನುವ ಹಾಗೆ ಕೊಂಡಾಡಲ್ಪಟ್ಟವ. ಆದರೆ ಏನು ಮಾಡೋಣ, ತಂದೆ ತಾಯಿಯರ ಒಳ್ಳೆಯ ಹಿತ ವಚನಗಳು, ತಂದೆ ತಾಯಿಯರ ಸಂಸರ್ಗ ಯಾವಾಗ ಮಕ್ಕಳಿಗೆ ಸಿಗುವುದಿಲ್ಲವೋ ಅವರು ದಾರಿ ತಪ್ಪುತ್ತಾರೆ ಎನ್ನುವುದಕ್ಕೆ ಈ ನರಕನೇ ಸಾಕ್ಷಿಯಾಗಿದ್ದಾನೆ, ಪಾಠರೂಪವಾಗಿದ್ದಾನೆ. ನೋಡು, ಇವನನ್ನು ಕೊಂದಿದ್ದೇವೆ. ಇವನ ಮಗನಾದಂತಹ ಭಗದತ್ತನಿಗೆ ಇಲ್ಲಿ ಪ್ರಾಗ್ಜ್ಯೋತಿಷಪುರದ ಪೀಠವನ್ನು ನಾವು ಕೊಟ್ಟದ್ದಾಯಿತು. ಸೆರೆಯಲ್ಲಿ
ಕಾಲಿನಲ್ಲಿರುವಂತಹ 16,000 ನಾರಿಮಣಿಯರನ್ನು ಬಿಡಿಸಿದ್ದೇವೆ. ಅವರೆಲ್ಲರೂ ಬಂದು ನನ್ನ ಕಾಲುಬುಡದಲ್ಲಿ ನಿಂದು ನನ್ನನ್ನು ಮದುವೆಯಾಗಬೇಕು ಅಂತ ಕೇಳಿಕೊಂಡಿದ್ದಾರೆ. ಕೇವಲ ಕಾಮದಾಸಿಗೆ ಬೇಕಾಗಿ ಅವರನ್ನು ಮದುವೆಯಾಗುತ್ತೇನೆ ಅಂತ ನಾನು ಹೇಳಿದವನಲ್ಲ. ಅವರಿಗೆಲ್ಲರಿಗೂ ಒಂದು ಗತಿಯನ್ನು ಕಾಣಿಸಿಕೊಡಬೇಕು ಎನ್ನುವ ಕಾರಣಕ್ಕಾಗಿ ಅವರೆಲ್ಲರನ್ನು ಮದುವೆಯಾಗುತ್ತೇನೆ ಹೇಳಿ ಅವರನ್ನು ಕಳುಹಿಸಿಕೊಟ್ಟಿದ್ದೇನೆ. ಒಂದು ಒಳ್ಳೆಯ ಸುಮುಹೂರ್ತ ನೋಡಿ ಅವರನ್ನೆಲ್ಲ ನಾನು ಮದುವೆಯಾಗುವವನು ಇದ್ದೇನೆ. 16,008 ಮಂದಿ ಮಡದಿಯರು ನನಗೆ. ಹೌದು ಸ್ವಾಮಿ. ಪ್ರಾಣೇಶ್ವರಿ ನೋಡು, ಇದರಿಂದ ನಾವು ಕಲಿಯುವುದಕ್ಕೆ ಬಹಳಷ್ಟಿದೆ. ಯಾರು ಅನ್ಯಾಯವನ್ನು ಮಾಡಕೂಡದು. ಅನ್ಯಾಯವನ್ನು ಮಾಡಿದರು ಅಂತಾದ್ರೆ ಇಳೆಯಲ್ಲಿ ಬದುಕುವಂತಹ ಭಾಗ್ಯವನ್ನು ಅವರು ಕಳೆದುಕೊಳ್ಳುತ್ತಾರೆ. ಅಂತೂ ನಿನ್ನ ಮಗನಿಗೆ ಸಾಯುಜ್ಯವನ್ನು ಕರುಣಿಸಿದ್ದೇನೆ ಎನ್ನುವಲ್ಲಿಗೆ ಎಲ್ಲವೂ ಸುಖಾಂತ್ಯವನ್ನು ಹೊಂದಿತು. ಈ ಇಂದ್ರಜಿತ್ತು ಕಾಳಗ ಮಾತ್ರವಲ್ಲ ಪಾರಿಜಾತ ನರಕಾಸುರ ವಧೆ ಎನ್ನುವಂತಹ ಪುಣ್ಯ ಕಥಾನಕವನ್ನು ನೋಡಿದ ಆಡಿಸಿದ ಸರ್ವರಿಗೂ ನಾವು ನಂಬಿಕೊಂಡು ಬಂದಿರುವಂತಹ ಜ್ಞಾನಶಕ್ತಿ ಶ್ರೀ ಸುಬ್ರಹ್ಮಣ್ಯ ದೇವರು ಸಕಲ ಆಯುಷ್ಯ ಆರೋಗ್ಯಗಳನ್ನು ಕೊಟ್ಟು ಸರ್ವರನ್ನು ಕೊರೆಯಲಿ ಎಂದು ಹೇಳುತ್ತಾ ಈ ಪುಣ್ಯ ಕಥೆಗೆ ಮಂಗಳ ಗೀತೆಯನ್ನು ಹಾಡುವರೆ ಸಭ್ಯ ಸಭಿಕರಿಂದಲೂ ಭಾಗವತರಿಂದಲೂ ಅಪ್ಪಣೆಯನ್ನು ಬೇಡಿಕೊಳ್ಳುತ್ತಾರೆ. ಶ್ರೀ ಸುಬ್ರಹ್ಮಣ್ಯ ಶರಣಿಂದೇ ಶರಣ್ಯೋಬೇ ಶ್ರೀ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಶರಣೋ ಮಯೂರ ವಾಹನ ದೇವದೇವಾ ಶರಣೋ ಮಯೂರ ವಾಹನ ದೇವದೇವಾ ಚರಣಕ್ಕೆ ಮಣಿವೆವು ಕಡವೆ ಮನೋವ ಚರಣಕ್ಕೆ ಮಣಿವೆವು ಕಡವೆ ಮನೋವ ಶರಣಿಂಬೆ ಶರಣಿಂದೆ ಶ್ರೀ ಸುಬ್ರಹ್ಮಣ್ಯ ಕರುಣದೇವ ಗುರು ವಿಶ್ವಮಾನ್ಯ ಕರುಣದೇವ ಗುರು ವಿಶ್ವಮಾನ್ಯ ಶ್ರೀ ಸುಬ್ರಹ್ಮಣ್ಯ ಗುರು ವಿಶ್ವಮಾನ್ಯ ಶ್ರೀ ಸುಬ್ರಹ್ಮಣ್ಯ